ಇಂದು ಅಜೇಯದ ಹಾದಿಯಲ್ಲಿ 19ರ ಪ್ರಾಯದಲ್ಲಿ ಈ ದಟ್ಟವಾದ ಬೆಟ್ಟ ಗುಡ್ಡಗಳ ನಡುವೆ ತಾವು ಯಾರು ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಇದೇ ಊರಿನವಳು. ಈ ಊರಲ್ಲಿ ಬಸಪ್ಪ ಅಂತ ಇದಾರಲ್ಲ, ಅವರೇ ನನ್ನ ತಂದೆ. ಅಂದ ಹಾಗೆ ಪ್ರಸಾದ್ ಮತ್ತೆ ಪಂಕಜ್ ಅಂತ ಇದಾರಲ್ಲ, ಅವರ ಮುದ್ದಿನ ತಂಗಿ. ಈಗ್ಲಾದ್ರೂ ಗೊತ್ತಾಯ್ತಾ? ಗೊತ್ತಾಯ್ತು ತಾನೇ, ಗೊತ್ತಾಯ್ತು. ಆದರೆ ನಿನ್ನ ರೂಪರಾಶಿಯೇ ಶೋಭಿಸುವಂತ ನಿನ್ನ ಹೆಸರು ಗೊತ್ತಾಗಲಿಲ್ಲವೇ? ನನ್ನ ಹೆಸರು ಸಂಧ್ಯಾ ಅಂತ. ಜನ್ಮಕ್ಕೆ ಕಾರ್ಯಕರ್ತರಾದ ನಿನ್ನ ತಂದೆ ತಾಯಿಗೆ ನನ್ನ ಶತಕೋಟಿ ನಮಸ್ಕಾರಗಳು. ಈ ದುಂಡು ದೇವರನ್ನು ಅದೆಷ್ಟು ಕಟ್ಟುನಿಟ್ಟಾಗಿ ಸೃಷ್ಟಿಸಿರುವನು ಬ್ರಹ್ಮ. ಈ ನಿನ್ನ ಜಗತ್ತಿನ ಪ್ರಣಾಮಗಳು. ಮುಚ್ಚು ಬಾಯೇ ಲಜ್ಜೆಗೆಟ್ಟ ನಾಯೆ. ಒಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ಮನಸ್ಸಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ. ಯಾಕೋ ನಿನ್ನ ಮನೆಯಲ್ಲಿ ನನ್ನಂತೆ ಅಕ್ಕ ತಂಗಿ ಯಾರು ಇರುವೆನೋ ಲಜ್ಜ. ನಡುವಿನ ಬಂಡ ನಡುವಿನ ವೈಯಾರಿ ಬರುವಂತ ಬಿಡು ಮಾತುಗಳನ್ನು ಬೇಟೆಯಾಡುವ ಬೇಟೆಗಾರನಿಗೆ ಮುಂದೆ ಬಂದಾಗ ಎಂದು ಮುಂದೆ ನೋಡದೆ ಬೇಟೆಯಾಡುವ ಈ ಬೇಟೆಗಾರನ ಕ್ಷಣ.
ನನ್ನ ಮಗನೇ, ನಿನ್ನಂತ ಬಂಡ ರಾಕ್ಷಸರ ರುಂಡವನ್ನ ಚೆಂದಾಡಿ ಭೂಮಿ ತಾಯಿಯ ಮೇಲೆ ನಿನ್ನ ರಕ್ತದಿಂದ ಅಭಿಷೇಕ ಮಾಡಿಸೋದಕ್ಕೆ ಆ ದೇವರು ಯಾರನ್ನಾದ್ರೂ ದೇವರ ರೂಪದಲ್ಲಿ ಕಳಿಸ್ಕೊಡ್ತಾನೆ ಕಣ ರಣ ಹೇಳಿ. ಹುಚ್ಚು ಮುಂದೆ ನರ ಹೇಳಿ ಇನ್ನೊಂದು ಸಾರಿ ಹೆಚ್ಚಿಗೆ ಮಾತನಾಡಿದರೆ ಆಂಧ್ರ ಬಿಟ್ಟು ಬಿಡುವೆ. ನಾನು ನೋಡೇ ಬಿಡುತ್ತೇನೆ.
ಗೊತ್ತಿಲ್ಲ ಎಂದು ತಿಳಿದು ಬಿಟ್ಟೆ. ಬಂದ ದಾರಿಗೆ ಶುಕ್ರವಿಲ್ಲ ಎಂದು ತಿಳಿದು ಹೊರಟು ಎಲ್ಲವಾದರೆ ಹಾಗಾಗಿ ಹೋಗು. ನಿನ್ನ ಪಾಲಿಗೆ ಪ್ರಳಯವೆಂದಲ್ಲೇ ಅಮ್ಮನ ನಿನ್ನ ಡಾಮ ತರಗಿನ ಬಿಟ್ಟರೆ ಸರಿ. ಇಲ್ಲವಾದರೆ ವಿಷ ತುಂಬಿದ ವಿಜೇಂದ್ರ ನೀನು ಯಾವ ಪೌರುಷವೆಂದು ತೋರಿಸಿಕೊಳ್ಳಲು ಇದು ಸರಿಯಾದ ಸಮಯವಲ್ಲ. ನೀನು ಬಂದಿರಲು ಇದಲ್ಲ. ನನಗೆ ಒಲಿದಿರುವ ಅಪ್ಸರೆಯನ್ನು ಅನುಭವಿಸಬೇಕೆಂದು ಕಾತುರದಿಂದ ಆತುರಿತಿದೆ ಈ ನನ್ನ ಮನ. ನನ್ನ ಆತುರಕ್ಕೆ ಅಡ್ಡಿಯಾಗಿ ನಿಲ್ಲಬೇಡ. ಒಮ್ಮನೆ ಬಂದ ದಾರಿ ಸುಖವಿಲ್ಲ ಎಂದು ನನಗೆ ಹೊರಟು ಹೋಗಲೇ ಅವೇಕಿ. ನರವಿಲ್ಲದ ನಾಲಿಗೆ ಎಂದು ಬಾಯಿಗೆ ಬಂದ ನನ್ನನ್ನು ನಿನ್ನಂತೆ ಕಾಮ ತುಂಬಿದ ಈ ವಿಜೇಂದ್ರ ಓಂಕಾರ ರೂಪ ಮರಣಕಾರಕ. ನನ್ನ ಓರ್ಮಟಕ್ಕೆ ಓಡಿದ ಕೋಡಿಗಿಂಚಿಗೆ ಬಲಿಯಾಗುವ ಪ್ರಾಣಿಯಂತೆ ನನ್ನ ಆಕ್ರೋಶಕ್ಕೆ ಬಲಿಯಾಗುವೆ. ಎಚ್ಚರಿಕೆ. ಹಗುರವಾದ ಸಮುದ್ರ ಅಲೆಗಳಿಗೆ ಅಡ್ಡಗಟ್ಟಿ ನಿಲ್ಲಬಲ್ಲ. ನಿನ್ನ ಕೊನೆ ನೀ ಸಾರುವ ರಣಬೇರೆ ನನ್ನ ಅರಮನೆ ಕಾವ್ಯ ನಾಯಿಗೂ ಸರಿ ಸಾಟಿ ಇಲ್ಲ. ಇಂಥದರಲ್ಲೇ ನನಗೆ ಎದುರಾದರೆ ನನ್ನ ಈ ಪಿಸ್ತೂಲಿನ ಗುಂಡಿಗೆ ಬಲಿಯಾಗುವೆ. ಒಂದು ಹೆಣ್ಣಿಗಾಗಿ ನನ್ನನ್ನು ಕೊಲ್ಲಲು ಹೊರಟಿದ್ದಾರೆಂದರೆ ಇವನು ಯಾವುದೋ ಸಂಚು ಮಾಡದಂತೆ ಕಾಣುತ್ತಿದೆ. ಹೇ ವಿಜೇಂದ್ರ, ನೀನು ಈ ಅಪ್ಸರ ಇದ್ದರೂ ಗೆದ್ದೆ ಎಂದು ತಿಳಿಯಬೇಡ. ಮುಂದಿದೆ ನಿನಗೆ ಮಾರಿ ಹಬ್ಬ. ನಿನ್ನ ರುಂಡ ಮುಂಡವನ್ನು ಕತ್ತರಿಸಿ ಹೋಗದ ಎಂದರೆ ಈ ನರಲೋಕದಲ್ಲಿ ಒಟ್ಟಿದ್ದಕ್ಕೆ ಸಾರ್ಥಕವಿಲ್ಲ. ಸಂಜಾ, ನೀನು ಸಾಹುಕಾರ ಕಾಪಾಡಿದ ಎಂದು ಬೀಗಬೇಡ. ಒಂದಲ್ಲ ಒಂದು ದಿನ ಕಾಮಿನಿ ಆಗಲೇ
ಹಾಗೆ ನಾನು ಮಾತನಾಡಿದ್ದೆ ಆದರೆ ನಿನ್ನ ಅಣ್ಣಂದಿರ ಮೇಲಾಣೆ. ಸಾವುಕಾರ ಈ ಊರಿನಲ್ಲಿ ನಿನ್ನ ತಂಟೆಗೆ ಬಂದವರ ಸೊಂಟ ಮರಿಯೋಣ ತಿಳಿಯಿತೋ? ಸಾವುಕಾರ ಎಂತ ಮಾತನ್ನ ಆಡ್ತಾ ಇದ್ರಿ? ಈ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಕೈಲಿ ನಂಬೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನನ್ನ ಮೇಲಿಟ್ಟಿರುವ ನಿಮ್ಮ ಪ್ರೀತಿನ ನೆನೆಸ್ಕೊಳ್ತಾ ಇದ್ರೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ನಿಜಕ್ಕೂ ನೀವು ತುಂಬಾನೇ ಬದಲಾಗಿದ್ದೀರ. ಜೀವನದಲ್ಲಿ ಕಷ್ಟ ನಷ್ಟಗಳು ಬಂದಾಗಲೇ ವ್ಯಕ್ತಿ ಬದಲಾಗುವುದು. ಅದೇ ರೀತಿ ನಾ ಕಂಡ ಕಷ್ಟ ನಷ್ಟಗಳು, ನಾನೊಬ್ಬ ಒಂಟಿ, ನನಗೆ ಯಾರೂ ಇಲ್ಲ. ನಾನು ನಿಮ್ಮಂತ ಬಡವರ ಬಂಧುವಾಗಲು ಇಚ್ಛಿಸಿದ್ದೇನೆ ಸಂಧ್ಯಾ. ಬಾಬಾ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರಲ್ಲ, ಮಾತಾಡಿ. ನಿಮ್ಮ ಮಾತನ್ನ ನಾನು ಕೇಳಬೇಕು ಅನಿಸ್ತಾ ಇದೆ. ಯಾಕೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ? ಸದ್ಯ ನಿಮ್ಮನ್ನು ನೋಡಬೇಕೆಂದು ಬೆಂಗಳೂರಿಂದ ಕನವಿರಿಸುತ್ತಾ ಬಂದೆ. ಅಂದುಕೊಂಡ ಹಾಗೆ ನೀನೇ ನನಗೆ ಸಿಕ್ಕಿಬಿಟ್ಟೆ. ನನಗೆ ತುಂಬಾ ಸಂತೋಷವಾಯಿತು. ಸಾವುಕಾರ, ನಿಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ. ನೋಡಿ ಸಂಧ್ಯಾ, ನೀವು ತಪ್ಪು ತಿಳಿದುಕೊಳ್ಳೆಂದರೆ ಒಂದು ಮಾತನ್ನು ಹೇಳುತ್ತೇನೆ. ಇಲ್ಲ, ಖಂಡಿತವಾಗಿಯೂ ತಪ್ಪು ತಿಳಿಯುವುದಿಲ್ಲ. ಅದೇನಂತ ಹೇಳಿ. ಹಾಗಂತ ಮಾತು ಕೊಡು ಸಂಧ್ಯಾ. ನನ್ನ ಮೇಲಾಣೆ, ನನ್ನ ಅಣ್ಣನವರ ಮೇಲಾಣೆ, ಎಂದಿಗೂ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಡ್ತೀನಿ. ಅದೇನಂತ ಹೇಳಿ. ಸಂಧ್ಯಾ, ಕೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಉಳ್ಳಾಲಿರುವಂತೆ, ಹಾಗೆ ನಿನ್ನಂತ ರೂಪವಂತೆ ಗುಣವಂತೆ ಇರುವಾಗ ನನ್ನ ಅಂಬದ ಅರಮನೆಗೆ ಬೇರೆಯವರು ಏಕೆ ಬರಬೇಕು? ನಿನ್ನ ಈ ಸೌಂದರ್ಯಕ್ಕೆ ನಾ ಮನಸೋತಿರುವೆ ಸಂಧ್ಯಾ. ಇದಕ್ಕೆ ನಿನ್ನ ಇಚ್ಛೆ. ಸಾವುಕಾರ, ಏನು ಮಾತಾಡ್ತಾ ಇದ್ದಾರೆ? ಎಷ್ಟೇ ಆಗಲಿ ನೀವು ಆಕಾಶ, ನಾವು ಭೂಮಿ. ಆಕಾಶ ಭೂಮಿ ಒಂದಾಗೋದಕ್ಕೆ ಸಾಧ್ಯವಿಲ್ಲ. ಇದಕ್ಕಿಂತ ಮುಂಚೆ ಇದಕ್ಕೆ ನಮ್ಮ ಅಣ್ಣಂದ್ರು ಖಂಡಿತವಾಗ್ಲೂ ಒಪ್ಪಿಗೆಯನ್ನ ಕೊಡೋದೇ ಇಲ್ಲ. ದಯವಿಟ್ಟು ಈ ವಿಷಯವನ್ನ ಇನ್ಯಾವತ್ತೂ ಕೇಳಬೇಡಿ. ಸಂಧ್ಯಾ, ನಿಮ್ಮ ಅಣ್ಣಂದರ ಮನವೊಲಿಸುವ ಭಾರ ನನಗಿರಲಿ. ಈ ಬಾನು ಈ ಭೂಮಿ ಬಾನು ದೂರವಿದ್ದರೂ ಅವು ಒಂದನ್ನೊಂದು ಅವಲಂಬಿಸಿವೆ. ಅದೇ ರೀತಿ ಹಗಲು ರಾತ್ರಿ ಒಂದಾದ ನಂತರ ಒಂದು ಬರುತ್ತದೆ. ಅದೇ ರೀತಿ ಈ ಶ್ರೀಮಂತಿಕೆಯೂ ಸಹ ಸಂಧ್ಯಾ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ನನ್ನನ್ನು ನಂಬಿಸಂದು ನಾನು ಮೊದಲಿನಂತಿಲ್ಲ. ಅಯ್ಯೋ ದೇವ್ರೆ, ನಾನೀಗ ಏನು ಮಾಡಲಿ? ಇವರ ಪ್ರೀತಿನ ನಾನು ತಿರಸ್ಕಾರ ಮಾಡಲಿ ಅಥವಾ ಇವರ ಪ್ರೀತಿಯನ್ನ ನಾನು ಧಿಕ್ಕರಿಸ್ತೀನಿ? ಸರಿಯಾದ ಸಮಯಕ್ಕೆ ಇವರೇನಾದ್ರೂ ಬರ್ದೆ ಹೋಗಿದ್ರೆ ಇವತ್ತು ನನ್ನ ಶೀಲವೇ ಆ ದೇವರೇ ಇವರ ರೂಪದಲ್ಲಿ ಬಂದು ನನ್ನ ಪ್ರೀತಿಯನ್ನ ಬೇಡ್ತಾ ಇದ್ದಾನೆ ಅಂತ ಕಾಣಿಸುತ್ತೆ. ನಾನು ನಿಮಗೆ ಇಷ್ಟ ಇಲ್ಲವೇ? ಹಾಗಂತ ಮಾತ್ರ ಹೇಳಬೇಡಿ ಸಂಧ್ಯಾ. ನಾನು ನೀವಿಲ್ಲದಿದ್ದರೆ ಬದುಕಿದವರೇ. ಸಾಕಾಗ್ರಿ. ನಿಮ್ಮನ್ನ ನಾನು ಯಾವತ್ತೂ ನನ್ನ ದೇವರ ಸ್ವರೂಪದಂತೆಯೇ ಅನ್ಕೊಂಡಿದ್ದೀನಿ. ನೋಡಿ, ನಮ್ಮ ಅಣ್ಣಂದರಿಗೆ ಈ ವಿಷಯವನ್ನ ಹೇಳಿ ನಮ್ಮಿಬ್ಬರ ಮದುವೆಗೆ ಒಪ್ಪಿಸೋದಕ್ಕೆ ಇಬ್ಬರು ಸೇರಿಗೆ ಪ್ರಯತ್ನ ಪಡೋಣ. ನಮ್ಮ ಅಣ್ಣಂದ್ರ ಒಪ್ಪಿದ ಮೇಲೆ ನಾವಿಬ್ರು ಮದುವೆ ಆಗೋಣ. ಓಕೆ ಸಂಧ್ಯಾ, ನೀವು ಹೇಳಿದ್ರ ನಿರ್ವಹಿಸುವ ಭಾರ ನನಗಿರಲಿ. ನೀನು ನನ್ನನ್ನು ಇಷ್ಟಪಟ್ಟೆ ಎಂದರೆ ಸ್ವರ್ಗ ಲೋಕವನ್ನೇ ಗೆದ್ದಷ್ಟು ಸಂಭ್ರಮ ನನಗೆ.
ಮಾರೇವೋ ನಮ್ಮ ಚೆಲುವೆ ತೋಳಲ್ಲಿ ಹಿಡಿಯೊತ್ತು ಬಾ ಸುಮಧುರ ಕವನ ನಿನ್ನ ಗಾನ ಸುಮಧುರ ಕವನ ನಿನ್ನ ಗಾನ ಏಕೆ ಈ ಮೌನ ಎಲ್ಲಿ ಸಿಕ್ಕಿಯ ಚೆಲುವೆ ಅಭಿಮಾನ ನನ್ನೊಳಗೆ ಹುಟ್ಟಿದ ಬೀಜಕ್ಕೆ ಸುಖ ನೀಡುವ ಚೆಲುವೆ
ಆ